ಹೆದ್ದಾರಿ ರಸ್ತೆ ಅಲ್ಲ, ಇದು ಮಹಾಮಾರಿ ರಸ್ತೆ. ಅಪಘಾತಕ್ಕೆ ಆಹ್ವಾನ ನೀಡುತ್ತಿದೆ ಶಿಗ್ಗಾವಿ ಟು ಸವಣೂರು ರಸ್ತೆ. ಎಲ್ಲಿದ್ದೀರಾ ಅಧಿಕಾರಿಗಳೇ? ಶಿಗ್ಗಾವಿ ಪಟ್ಟಣದಿಂದ ಸವಣೂರಿನತ್ತ ಸಂಚಾರ ಮಾಡುವವರು ಎಚ್ಚರಿಕೆಯಿಂದ ಇರಬೇಕು. ಯಾಕಂದ್ರೆ ಈ ರಸ್ತೆಯಲ್ಲಿ ಎಲ್ಲಿ ಯಾವ ಹೊಂಡ ಗುಂಡಿ ಎದುರಾಗುತ್ತದೆಯೋ ಗೊತ್ತೇ ಆಗೋದಿಲ್ಲ. ವಾಹನ ಸವಾರರು ನಿತ್ಯವೂ ತಮ್ಮ ಜೀವ ಕೈಯಲ್ಲಿ ಹಿಡಿದು ಸಂಚರಿಸುವಂತಾಗಿದೆ. ಈ ರಸ್ತೆಯು ಶಿಗ್ಗಾವಿ, ಸವಣೂರು ಮತ್ತು ಲಕ್ಷ್ಮೇಶ್ವರದೊಂದಿಗೆ ಸಂಪರ್ಕಿಸುವ ಪ್ರಮುಖ ಮಾರ್ಗವಾಗಿದ್ದು ದಿನವೂ ಸಾವಿರಾರು ವಾಹನಗಳು ಸಂಚಾರ ಮಾಡುತ್ತಿವೆ. ಆದರೆ ಇದೀಗ ಈ ರಸ್ತೆಯು ತುಂಬಾ ದುಸ್ಥಿತಿಯಾಗಿದೆ. ಗುಂಡಿಗಳು ಮಾತ್ರ ಅಲ್ಲ, ಸಂಪೂರ್ಣ ಹೊಂಡಗಳಿಂದ ತುಂಬಿದ ಮಹಾಮಾರಿ ರಸ್ತೆ ಎಂದು ಜನರು ತೀವ್ರ ಅಸಮಾಧಾನ ವ್ಯಕ್ತಪಡಿಸಿದ್ದಾರೆ. ಸ್ವಲ್ಪ ವೇಗ ಹೆಚ್ಚಿಸಿದ್ರು ಅಪಘಾತ ತಪ್ಪಿಸುವುದು ಅಸಾಧ್ಯ. ಒಂದು ವಾರದ ಹಿಂದೆ ಜೆಎಂಜೆ ಶಾಲೆ ಹತ್ತಿರ ಹೊಂಡ ತಪ್ಪಿಸಲು ಪ್ರಯತ್ನಿಸಿದಾಗ 2 ಬೈಕ್ಗಳ ನಡುವೆ ಅಪಘಾತ ಸಂಭವಿಸಿತ್ತು. ಅದೃಷ್ಟವಶಾತ್ ಸಾವು ತಪ್ಪಿದ್ರು ಗಾಯಗೊಂಡವರಿದ್ದಾರೆ. ಜನಪ್ರತಿನಿಧಿಗಳ ನಿರ್ಲಕ್ಷ್ಯ ಮತ್ತು ಇಲಾಖೆಯ ಅಮಾನವೀಯತೆ ಬಗ್ಗೆ ಜನರು ಕಿಡಿಕಾರಿದ್ದಾರೆ. ಗ್ಯಾರಂಟಿ ಯೋಜನೆಗಳಿಗೆ ಹಣ ಇದೆ ಅಂತೆ, ಆದ್ರೆ ರಸ್ತೆಗಳ ಗ್ಯಾರಂಟಿ ಯಾರು ಕೊಡ್ತಾರೆ ಎಂದು ಜನ ಪ್ರಶ್ನೆ. ತಕ್ಷಣ ಸಂಬಂಧಪಟ್ಟ ಅಧಿಕಾರಿಗಳು ರಸ್ತೆ ದುರಸ್ತಿ ಕೈಗೊಂಡು ಕ್ರಮ ಕೈಗೊಳ್ಳಬೇಕಾಗಿದೆ. ಇಲ್ಲದಿದ್ದರೆ ಮುಂದಿನ ದಿನಗಳಲ್ಲಿ ಅಪಘಾತ ಸರಮಾಲೆ ತಪ್ಪಿಸಿಕೊಳ್ಳಲಾಗುವುದಿಲ್ಲ. ವರದಿ ಸೋಮಶೇಖರ ಲಮಾಣಿ, ಶ್ರೀ ಟಿವಿ ನ್ಯೂಸ್, ಶಿಗ್ಗಾವಿ. ಸರ್ ಇಲ್ಲಿ ಬೊಂಬಾಯಿ ಮನೆ ಕಡೆ ಸರ್ ಜೆಮ್ಜಿ ಸಾಧಿತರ ಸರ್ ಎಲ್ಲ ತೆಗ್ ಬಿದ್ದಿತ್ರಿ. ಸ್ವಲ್ಪ ಸರಿ ಮಾಡಿ ಕೊಡಿಸ್ರಿ. ಮೊನ್ನೆ ಒಬ್ಬರು ಹೆಣ್ಮಕ್ಳು ನಮ್ದು ಟಾಟಾಶಿ ಹಿಂದೆ ಬಿದ್ದಿದ್ರಿ. ಮತ್ತು ನಾನು ಎಬ್ಬಸ್ಕೊಂಡು ಹಾಸ್ಪಿಟಲ್ ಕಳ್ಸೀನಿ ರೀ, ಶಾಬಾಳ ಹಾಸ್ಪಿಟಲ್ಗೆ. ಸ್ವಲ್ಪ ತೆಗ್ ಮುಚ್ಚಿರ. ಶಿಗ್ಗಾಂವ್ ಟು ಸವಣೂರು ಹೋಗೋ ರೋಡ್ನ ತುಂಬ ದುರಸ್ತಿಯಲ್ಲಿದೆ. ಅದೇ ರೀತಿ ಹೆಚ್ಚಿನದಾಗಿ ಗುಂಡಿಗಳು ಬಿದ್ದಿದ್ದಾವೆ ರಸ್ತೆಯಲ್ಲಿ. ರಸ್ತೆಯ ದುರಸ್ತಿಯಿಂದ ತುಂಬ ಆಕ್ಸಿಡೆಂಟ್ ಆಗಿದ್ದಾವೆ. ಜನಸಾಮಾನ್ಯರಿಗೆ ಅಡ್ಡಾಡೋಕ್ಕೆ ತುಂಬ ಕಷ್ಟಗಳಾಗ್ತಿದ್ದಾವೆ. ತಿಳಿದಿರೋ ವ್ಯಕ್ತಿಗಳಿರ್ಬೋದು, ಅಧಿಕಾರಿಗಳಿರ್ಬೋದು, ಇದೇ ರಸ್ತೆಯಲ್ಲಿ ಅಡ್ಡಾಡ್ತಿದ್ದೀರಾ, ಅಧಿಕಾರಿಗಳ ಗಮನಕ್ಕೆ ಬರಲಿ. ದುರಸ್ತೆಯ ಹಾದಿಯಲ್ಲಿರೋ ಈ ರಸ್ತೆ ಸುರಕ್ಷಿತವಾಗಿ ನಮ್ಮ ಹಳ್ಳಿ ಜನ ಇರಬಹುದು, ಸಾಮಾಜಿಕ ಜನರಿರ್ಬೋದು, ಅಡ್ಡಾಡೋಕ್ಕೆ ದಾರಿನ ಸುಲಭವಾಗಿ ಮಾಡಿಕೊಡಿ ಅಂತ ಕೇಳ್ಕೊಳ್ತಿದ್ದೀನಿ. ಇದು ನಂದಷ್ಟೇ ಕೋರಿಕೆ ಅಲ್ಲ, ಎಲ್ಲ ನಮ್ಮ ಹಳ್ಳಿ ಜನರಿರ್ಬೋದು, ಸುತ್ತಮುತ್ತಲಿನ ಶಿಗ್ಗಾಂವ್ ಸವಣೂರು ಜನತೆಯಲ್ಲಿ ಕೇಳ್ಕೊಳ್ತಿದ್ದೀವಿ. ಜನರ ಕಾಳಜಿ, ಅಧಿಕಾರಿಗಳ ಪ್ರೀತಿ ಯಾವಾಗಲೂ ಸದಾ ಇರಲಿ. ರಸ್ತೆಯ ಸುರಕ್ಷೆ ಬಗ್ಗೆ ಗಮನ ಹರಿಸೋಣ. ರಸ್ತೆನ ಪ್ಲೀಸ್ ಸರಿಯಾಗಿ ಸುರಕ್ಷೆ ಮಾಡಿಕೊಡಿ ಅಂತ ಕೇಳ್ಕೊಳ್ತೀನಿ.